ಜೆಡಿಎಸ್ ಪಕ್ಷವು ಜಾತ್ಯತೀತ ಪಕ್ಷವಲ್ಲ ಜೆಡಿಎಸ್ ಒಂದು ಜಾತಿಗೆ ಸೀಮಿತವೆಂದು ಭಾವಿಸಿದ್ದೇನೆ ಕಾರಣ ಜೆಡಿಎಸ್ ಪರಿಶಿಷ್ಟ ಜಾತಿ ಎಸ್ಸಿ ವಿಭಾಗದ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು ಯಾವುದೇ ಕಾರ್ಯಕ್ರಮಗಳಿಗೆ ಆಹ್ವಾನವನ್ನು ನೀಡದೆ ನನ್ನನ್ನು ಹಾಗೂ ನನಗೆ ನೀಡಿದ ಪದವಿಗೆ ಅಪಮಾನ ಮಾಡಿದ್ದಾರೆ ಇದಕ್ಕೆ ಉತ್ತರ ಸಿಗದಿದ್ದ ಪಕ್ಷದಲ್ಲಿ ನಾನು ಈ ಒಂದು ವಾರದಲ್ಲಿ ಜೆಡಿಎಸ್ ಕಚೇರಿ ಮುಂದೆ ಧರಣಿ ನಡೆಸುವುದಾಗಿ ಎಚ್ ಎನ್ ಮೂರ್ತಿ ಬೇಸರ ವ್ಯಕ್ತಪಡಿಸಿದ್ದಾರೆ ಈ ಒಂದು ಆರು ತಿಂಗಳ ಹಿಂದೆ ಜಾತ್ಯತೀತ ಜನತಾ ದಳದ ಒಂದು ಸಭೆಗೆ ನನ್ನನ್ನು ಆಹ್ವಾನಿಸಿ ಸಮಾಜಮುಖಿ ಮತ್ತು ಸಮಾಜಸೇವೆ ಇದರಲ್ಲಿ ನಿಮ್ಮನ್ನು ನಾವು ತುಂಬಾ ನೋಡಿದ್ದೀವಿ ನಿಮ್ಮಂತವರು ನಮ್ಮ ಸಂಘಟನೆಗೆ ಬೇಕು ಈ ನಿಟ್ಟಿನಲ್ಲಿ ನಿಮ್ಮನ್ನು ಕೋಲಾರ ತಾಲೂಕು ಜೆಡಿಎಸ್ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತೀವಿ ನಿಮ್ಮ ಒಂದು ಸಂಪೂರ್ಣ ಸಹಮತ ನಮಗೆ ಬೇಕು ನೀವೇನಾದರೂ ಒಪ್ಪಿ ಇದನ್ನ ಒಪ್ಪೋದಾದರೆ ತಾಲೂಕಿನಾದ್ಯಂತ ಒಳ್ಳೆಯ ಸಂಘಟನೆ ಆಗ್ತದೆ ಅಂತ ಹೇಳೋ ನಿಟ್ಟಿನಲ್ಲಿ ನಮ್ಮ ಕೋಲಾರ ತಾಲೂಕು ಜೆ ಡಿ ಎಸ್ ತಾಲೂಕು ಅಧ್ಯಕ್ಷರಾದಂಥ ಶ್ರೀಮತಿ ಕುಕ್ಕಿ ರಾಜೇಶ್ವರಿ ಅವರು ನನ್ನನ್ನು ಕೋಲಾರ ತಾಲೂಕು ಎಸ್ ಸಿ ವಿಭಾಗದ ತಾಲೂಕು ಅಧ್ಯಕ್ಷನಾಗಿ ಆಯ್ಕೆ ಮಾಡಿರ್ತಾರೆ ಸ್ನೇಹಿತರನ್ನು ಒಳಗೊಂಡಂತೆ ನಾನು ಪಕ್ಷ ಸಂಘಟನೆ ಮಾಡ್ತಾ ನಮ್ಮ ಮುಸಲ್ಮಾನ್ ಸಹೋದರರು ಅಣ್ಣ ತಮ್ಮಂದರಂತೆ ಇದ್ದು ನಾವು ಎಲ್ಲರನ್ನೂ ಒಗ್ಗೂಡಿಸಿ ಪಕ್ಷ ಸಂಘಟನೆ ಮಾಡ್ತಾ ಇರ್ತೀನಿ ಆದರೆ ಇತ್ತೀಚೆಗೆ ಒಂದು ಮೂರು ತಿಂಗಳಿಂದ ಈಚೆ ಯಾವುದೇ ಒಂದು ಕಾರ್ಯಕ್ರಮಕ್ಕಾಗಲಿ ಯಾವುದೇ ಒಂದು ಸಭೆ ಸಮಾರಂಭಗಳಿಗಾಗಲಿ ನನಗೆ ಮಾಹಿತಿ ನೀಡಿರಲ್ಲ ಈ ವಿಷಯವಾಗಿ ನಾನು ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಕುರ್ಕಿ ರಾಜೇಶ್ವರಿ ಮೇಡಮ್ ಅವ್ರಿಗೆ ನಾನು ಫೋನ್ ಮೂಲಕವಾಗಿ ಭೇಟಿ ಮಾಡೋದಕ್ಕೆ ತುಂಬ ಟ್ರೈ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಅವರು ರೆಸ್ಪಾನ್ಸ್ ಮಾಡಲ್ಲ ತೆಗೆದಿರೋದಿಲ್ಲ ಅವಶ್ಯಕತೆ ಇರೋದು ಅವ್ರಿಗೆ ಪಕ್ಷ ಬಲಪಡಿಸ್ಬೇಕು ಅಂತಂದರೆ ಕಾರ್ಯಕರ್ತರು ಬೇಕು ಪಕ್ಷಕ್ಕಾಗಿ ದುಡಿಯುವಂಥ ನಾಯಕರು ಬೇಕಾಗಿತ್ತು ನಾನೇನು ಅವ್ರ ಮನೆ ಬಾಗಿಲವ್ರಿಗೆ ಹೋಗ್ಬಿಟ್ಟು ನನಗೆ ಕೊಡಿ ಅಂತ ನಾನು ಕೇಳಿದ್ನಲ್ಲ ಹಾಗಾಗಿ ನಾನು ಅವ್ರ ಮನೆವರೆಗೂ ಹೋಗಲಿಲ್ಲ ಫೋನಲ್ಲಿ ಇದು ಮಾಡಿದೆ ಫೋನ್ ಅವ್ರು ಮಾಡಿದೆ ದೂರವಾಣಿ ಕರೆ ಮೂಲಕ ಸಂಪರ್ಕಿಸಿ ಏನು ವಿಷಯ ತಿಳ್ಕೊಂಡು ಅಂತ ಅವ್ರು ತೆಗೆದಿಲ್ಲ ನನ್ನ ಉದ್ದೇಶ ಇಷ್ಟೇ ಇವರು ಜಾತ್ಯತೀತ ಜನತಾ ದಳದ ಕಾರ್ಯವೈಖರಿಗೆ ನಾನು ಹೇಳ್ತಾ ಇದ್ದೀನಿ ಬರೀ ನಮ್ಮನ್ನು ಓಟ್ ಹಾಕ್ಸ್ಕೊಳಕ್ಕೆ ಬಳಸ್ಕೊಳ್ತೀರ ನೀವು ಮುಸಲ್ಮಾನ್ ಸಮುದಾಯನ ಪರಿಶಿಷ್ಟ ಜಾತಿಯನ್ನ ಹಿಂದುಳಿದ ವರ್ಗಗಳನ್ನ ಅಥವಾ ಬಲಿತಂತವ್ರನ್ನ ಜೊತೆಲಿ ಇಟ್ಕೊಂಡು ಇದು ಮಾಡ್ತೀರ ನೀವು ಇವತ್ತೇನೋ ನೀವು ನಮ್ಮನ್ನ ಆಯ್ಕೆ ಮಾಡಿ ನಮ್ಮನ್ನ ಇವತ್ತು ನೆಗ್ಲೆಕ್ಟ್ ಮಾಡಿದೀರ ಮುಂದಿನ ದಿನಗಳಲ್ಲಿ ನಾವು ಯಾರಿಗಾದ್ರೂ ಏನಾದರೂ ಸಮುದಾಯಿಸಿ ನೀಡಬೇಕಾದ್ರೆ ನಾವೇನಂತ ಹೇಳೋದು ಯಾವ ಒಂದು ಉದ್ದೇಶದ ಮೇಲೆ ನನ್ನನ್ನು ನೀವು ಚೇಂಜ್ ಮಾಡಿದ್ದೀರಾ ಒಂದು ವೇಳೆ ನೀವು ಮಾಡಿದ್ರು ಸಂತೋಷ ಯಾವುದೋ ನಮ್ಮ ಸಮುದಾಯದಲ್ಲಿ ಯಾರೋ ಇನ್ನೊಬ್ಬರಿಗೆ ಅವಕಾಶ ಸಿಕ್ಕಿದ್ರೆ ನೀವು ಮಾಡಿ ನಾನು ಬೇಡ ಅಂತ ಹೇಳೋದಿಲ್ಲ ಆದರೆ ನನಗೆ ಕೊಟ್ಟಂಥ ಈ ಲೆಟ್ರಿಗೆ ಮಾನ್ಯತೆ ಇಲ್ವಾ ನಾನು ಕೇಳ್ತೀನಿ ಶ್ರೀಮತಿ ರಾಜೇಶ್ವರಿ ಮೇಡಮ್ ಅವರ ಜಿಲ್ಲಾಧ್ಯಕ್ಷ ಬಡಕ್ಲಹಳ್ಳಿ ನಟರಾಜ್ ಅವರ ನಿಮಗೆ ಏನಾದ್ರೂ ಮನುಷ್ಯತ್ವ ಮಾನವೀಯತೆ ಇದ್ದು ದಲಿತ ಸಮುದಾಯಗಳ ಬಗ್ಗೆ ಕಾಳಜಿ ಇದ್ದರೆ ನನಗೆ ದಯವಿಟ್ಟು ಇದಕ್ಕೆ ನೀವು ಸಮಜಾಯಿಷಿ ನೀಡಬೇಕು ಒಂದು ವೇಳೆ ನೀವು ಸಮಜಾಯಿಷಿ ನೀಡದೇ ಇದ್ದ ಪಕ್ಷದಲ್ಲಿ ನಿಮ್ಮ ಜೆ ಡಿ ಎಸ್ ಕಚೇರಿ ಮುಂದೆ ನಾನು ಪ್ರತಿಭಟನೆ ಅಂದ್ಕೊಳ್ತೀನಿ ಬರೀ ಪರಿಶಿಷ್ಟ ಜಾತಿ ಅವರು ಮತದಾರರಲ್ಲದೆ ಎಲ್ಲ ಸಮುದಾಯಗಳನ್ನು ಒಳಗೊಂಡಂತೆ ನಾನು ಪ್ರತಿಭಟನೆ ಅಂದ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಈ ಪತ್ರಿಕಾಗೋಷ್ಠಿಯ ಮೂಲಕ ಅವ್ರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ